ಫ್ರೆಂಡ್ಸ್, ನಾನು ನಿಮ್ಮ ರಾಜನ್. ಇವತ್ತು ನಾವು ಪ್ರೆಸ್ಟೀಜ್ ಎಕ್ಸ್ಕ್ಲೂಸಿವ್ ಶೋರೂಮ್ ಯಲಹಂಕ ನ್ಯೂ ಟೌನ್ ಬಂದಿದ್ವಿ. ಪ್ರೆಸ್ಟೀಜ್ ಎಕ್ಸ್ಕ್ಲೂಸಿವ್ ಶೋರೂಮ್ ಯಲಹಂಕ ನ್ಯೂ ಟೌನ್ ನಲ್ಲಿ ಎಲ್ಲಿದೆ ಅಂತ ಕೇಳಿದ್ರೆ ಚಿಕ್ಕಬೊಮ್ಮಚಂದ್ರ ಕ್ರಾಸ್ ನಲ್ಲಿ ಲಿವೈ ಶೋರೂಮ್ ಪಕ್ಕದಲ್ಲಿ ಗ್ರೌಂಡ್ ಫ್ಲೋರ್ ನಲ್ಲಿ ಇದೆ. 16th B ಕ್ರಾಸ್ MIG ಸೆಕ್ಟರ್. ಇವತ್ತು ನಾವು ಏನ್ ಪ್ರಾಡಕ್ಟ್ ನೋಡ್ತೀನಿ ಕೇಳಿದ್ರೆ ಪ್ರೆಸ್ಟೀಜ್ ನಲ್ಲಿ 1000 ವಾಟ್ಸ್ ನಲ್ಲಿ ತುಂಬಾ ಮಾಡೆಲ್ಸ್ ಲಾಂಚ್ ಮಾಡಿದ್ದಾರೆ. ಆಲ್ರೆಡಿ ನಾವು ವಿಡಿಯೋಸ್ ನೋಡಿದ್ವಿ. ಒಂದು ಪಾರ್ಟ್ನರ್ ಫುಡ್ ಪ್ರಾಸೆಸರ್ ಅಂತ 1000 ವಾಟ್ಸ್ ನಲ್ಲಿ ವಿತ್ ಮಲ್ಟಿಪಲ್ ಬ್ಲೇಡ್ಸ್, ಸ್ಲೈಸಿಂಗ್, ಕಟ್ಟಿಂಗ್ ಎಲ್ಲದಕ್ಕೂ ಬ್ಲೇಡ್ಸ್ ಇರುತ್ತೆ. ಆಮೇಲೆ ಎಂಡೂರಾ ಅಂತ ಒಂದು ಮಾಡೆಲ್ ಲಾಂಚ್ ಮಾಡಿದ್ದಾರೆ, ಎಂಡೂರಾ ವಿತ್ 6 ಜಾರ್ಸ್. ಈಗ ನಾವು ಮ್ಯಾಚೋ ಮಾಡೆಲ್ ನೋಡಿದ್ವಿ ವಿತ್ 4 ಜಾರ್ಸ್. ಈಗ ಮ್ಯಾಚೋಕ್ಕೂ ಆಮೇಲೆ ಎಂಡೂರಾ ಏನ್ ಡಿಫ್ರೆನ್ಸ್ ನೀವು ಕೇಳಿದೆ. ಮ್ಯಾಚೋ ನಲ್ಲಿ ಬರೀ 4 ಜಾರ್ಸ್ ಕೊಟ್ಟಿದ್ದಾರೆ. ಒಂದು ಜ್ಯೂಸರ್ ಜಾರು, ಚಟ್ನಿ ಜಾರು, ಆಮೇಲೆ ನಿಮ್ಗೆ ಬ್ಯಾಟರ್ ಮಾಡೋದಕ್ಕೆ ಒಂದು ಜಾರ್ ಕೊಟ್ಟಿದ್ದಾರೆ, ವೆಟ್ ಜಾರ್ ಒಂದು ಕೊಟ್ಟಿದ್ದಾರೆ. ಇದರಲ್ಲಿ ಏನಂತೆ ಲಿಡ್ ನಿಮ್ಗೆ ಕ್ಲೋಸ್ ಲಿಡ್ ಬರಲ್ಲ, ಇದು ಆಟೋ ಲಾಕ್ ಸಿಸ್ಟಮ್ದು. ಇದು ಕ್ಲಿಕ್ ಮಾಡಿದ್ರೆ ನಿಮಗೆ ಓಪನ್ ಆಗುತ್ತೆ, ಹಂಗು ಮಾಡೆಲ್ ಕೊಟ್ಟಿದ್ದಾರೆ. ಸೊ ಬೇಸಿಕಲಿ 4 ಜಾರ್ಸ್ ಬಂದಿರುತ್ತೆ. ಮ್ಯಾಚೋನಲ್ಲಿ ಏನ್ ಡಿಫ್ರೆನ್ಸ್ ಕೇಳಿದ್ರೆ 6 ಜಾರ್ಸ್ ಕೊಟ್ಟಿದ್ದಾರೆ. ಒಂದು ಚಟ್ನಿ ಜಾರು, ಜ್ಯೂಸರ್ ಜಾರು, ಆಮೇಲೆ ಸ್ಪೈಸ್ ಗ್ರೈಂಡ್ ಮಾಡೋದಕ್ಕೆ ಒಂದು ಜಾರ್ ಕೊಟ್ಟಿದ್ದಾರೆ. ಇದು ಬ್ಯಾಟರ್ ಮಾಡೋದಕ್ಕೆ ಒಂದು ಜಾರು, ವೆಟ್ ಜಾರ್ ಒಂದು ಕೊಟ್ಟಿದ್ದಾರೆ. ಇದು ಮಲ್ಟಿ ಯುಟಿಲಿಟಿ ಜಾರ್. ಮಲ್ಟಿ ಯುಟಿಲಿಟಿ ಜಾರ್ ನಲ್ಲಿ ನೀವು ಆಟಾನು ನೀಡ್ ಮಾಡೋಕ್ಕಾಗುತ್ತೆ, ವೆಜಿಟಬಲ್ ಕಟ್ ಮಾಡೋಕ್ಕಾಗುತ್ತೆ. ಸೊ ಎಂಡೂರಾನು 1000 ವಾಟ್ಸ್, ಮ್ಯಾಚೋನು 1000 ವಾಟ್ಸ್, ಆಮೇಲೆ ಪಾರ್ಟ್ನರ್ ಫುಡ್ ಪ್ರಾಸೆಸರ್ ವಿತ್ 1000 ವಾಟ್ಸ್ ವಿತ್ ಡಿಫ್ರೆಂಟ್ ಬ್ಲೇಡ್ಸ್ ಕೊಟ್ಟಿದ್ದಾರೆ. ಈಗ ಎದು ಚೆನ್ನಾಗಿರುತ್ತೆ ಅಂತ ನಿಮ್ ರಿಕ್ವೈರ್ಮೆಂಟ್ ಏನೋ ಅದ್ರ ಮೇಲೆ ಡಿಪೆಂಡ್ ಆಗಬೇಕು. ನನಗೆ 4 ಜಾರ್ಸ್ ಸಾಕು, 1000 ವಾಟ್ಸ್ ನಲ್ಲಿ ಮ್ಯಾಚೋ ತಗೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಕಾಸ್ಟ್ ಎಷ್ಟು ಕೇಳಿದ್ರೆ 6650 ಆಗುತ್ತೆ ಡಿಸ್ಕೌಂಟ್ ಹೋಗಿ. ಈಗ 6 ಜಾರ್ ಬೇಕು, ನಮ್ಗೆ ಆಟಾನು ನೀಡ್ ಮಾಡಬೇಕು, ವೆಜಿಟಬಲ್ ಕಟ್ ಮಾಡಬೇಕು, ಜ್ಯೂಸರ್ ಬೇಕಾಗುತ್ತೆ, ಸ್ಪೈಸು ಗ್ರೈಂಡ್ ಮಾಡಬೇಕಂತೆ. ನೀವು ಮ್ಯಾಚೋ ಸೆಲೆಕ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕಾಸ್ಟ್ ಎಷ್ಟು ಕೇಳಿದ್ರೆ ನಿಮಗೆ ಡಿಸ್ಕೌಂಟ್ ಹೋಗಿ 7700 ಆಗುತ್ತೆ. ಈಗ ಪಾರ್ಟ್ನರ್ ಫುಡ್ ಪ್ರಾಸೆಸರ್ ಬೇಕು ಅಂತ ಕೇಳಿದ್ರೆ ಫುಡ್ ಪ್ರಾಸೆಸರ್ ಫಾರ್ ಸ್ಲೈಸಿಂಗ್, ಕಟಿಂಗ್ ವೆಜಿಟೇಬಲ್ಸ್ ಎವ್ರಿಥಿಂಗ್. ಆಟಾ ನೀಟ್ ಮಾಡೋಕ್ಕಾಗುತ್ತೆ, ಜ್ಯೂಸ್ ಮಾಡೋಕ್ಕಾಗುತ್ತೆ, ಸಿಟ್ರಸ್ ಜ್ಯೂಸರ್ ಇರುತ್ತೆ. ಅದು ಎಷ್ಟು ಕೇಳಿದ್ರೆ ನೀವು 10000 ಆಗುತ್ತೆ ಡಿಸ್ಕೌಂಟ್ ಹೋಗಿ. ಸೊ ಮ್ಯಾಚೋ ಬೇಕಾ ಇಲ್ಲ ಎಂಡೂರಾ ಬೇಕಾ, ಪಾರ್ಟ್ನರ್ ಫುಡ್ ಪ್ರಾಸೆಸರ್ ಬೇಕಾ, ನಮ್ಗೆ ಫೋನ್ ಮಾಡಿ, ಮೆಸೇಜ್ ಮಾಡಿ, ನಾವು ಬ್ಯಾಂಗ್ಳೂರ್ ಒಳಗೆ ಫ್ರೀ ಡೆಲಿವರಿ ಮಾಡ್ತೀವಿ. ಈಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಲ್ಸೋ ಡೋಂಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್ ಟು ಅವರ್ ಚಾನಲ್. Don't forget to press the bell icon. Thanks for watching our video.